ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಳ್ಳೆಯ ಒಂದು ಡ್ರಿಂಕನ್ನು ತಂದಿದ್ದೇನೆ. ಈ ಡ್ರಿಂಕನ್ನು ನೀವು ಒಮ್ಮೆ ಕುಡಿದ್ರೆ ಸಾಕು, ನಿಮ್ಮ ಕೆಮ್ಮು, ನೆಗಡಿ, ಗಂಟಲು ಕೆರೆತ ಏನು ಇದ್ರೂ ಸಹ ಒಂದೇ ದಿನದಲ್ಲಿ ನಿಮಗೆ ರಿಲೀಫ್ ಸಿಗುತ್ತೆ. ಈ ವಿಡಿಯೋ ನೋಡೋ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇಲ್ಲಿ ಕುಡ್ಕೊಳ್ಳಿಕ್ಕೆ ಒಂದು ಕಲ್ಲನ್ನು ತಗೊಂಡಿದ್ದೇನೆ ನಾನು. ಈಗ ಒಂದು ಸಣ್ಣ ಗಾತ್ರದ ಶುಂಠಿಯನ್ನು ತಗೊಳ್ಳೋಣ. ನಾನು ಈ ಶುಂಠಿಯನ್ನು ತೊಳ್ಕೊಂಡು ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೇನೆ. ನೀವು ಸಣ್ಣ ಮಕ್ಕಳಿಗೆ ಮಾಡೋದಾದರೆ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ತಗೊಳ್ಳಿ, ದೊಡ್ಡವರಿಗೆ ಮಾಡೋದಾದರೆ ಇಷ್ಟನ್ನು ತಗೊಳ್ಳೇಬೇಕಾಗತ್ತೆ. ನಂತರ ಸ್ವಲ್ಪ ಕರಿಮೆಣಸನ್ನು ತಗೊಳ್ಬೇಕಾಗತ್ತೆ. ನಾನಿಲ್ಲಿ 8ರಿಂದ 10 ಕಾಳರಷ್ಟು ತಗೊಂಡಿದ್ದೇನೆ. ನಿಮಗೆ ಖಾರ ಬೇಡದಿದ್ದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳಿ. ಇದನ್ನು ಕಲ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಗುದ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಗುದ್ದಿ. ಶುಂಠಿ ಮತ್ತು ಕರಿಮೆಣಸನ್ನು ನಾವು ಯೂಸ್ ಮಾಡೋದ್ರಿಂದ ಇದು ಕೆಮ್ಮಿಗೆ ಹಾಗೆ ಗಂಟಲು ಕೆರೆತಕ್ಕೆ ಬಹುಬೇಗನೆ ರಿಲೀಫನ್ನು ಕೊಡುತ್ತೆ. ನೀವು ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಈ ಥರದ ಕಷಾಯಗಳನ್ನು ಮಾಡಿ ಕುಡಿಯೋದ್ರಿಂದ ನಿಮಗೆ ಬೇಗನೆ ನೆಗಡಿಯಿಂದಲೂ ಮುಕ್ತಿ ಸಿಗುತ್ತೆ. ನೋಡಿ, ನನಗೆ ಇಷ್ಟು ಸಿಕ್ಕಿದೆ. ಈಗ 1 ಗ್ಲಾಸ್ನಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ನೀರು ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ ಮಜ್ಜಿಗೆ ಸೊಪ್ಪನ್ನು ಹಾಕಬೇಕಾಗತ್ತೆ. ಮಜ್ಜಿಗೆ ಸೊಪ್ಪು ನಮ್ಮ ಎಲ್ಲರ ಮನೆಯಲ್ಲೂ ಇರುತ್ತೆ. ಈ ಮಜ್ಜಿಗೆ ಸೊಪ್ಪಿನಿಂದ ತುಂಬಾ ಪ್ರಯೋಜನವಿದೆ. ಇದನ್ನು ಕಟ್ ಮಾಡಿಕೊಂಡು ಈ ನೀರಿಗೆ ಹಾಕೊಳ್ಳಿ. ಸರಿ ಕುದಿಬೇಕು. ಇದು ಒಳ್ಳೆ ಆರೆಂಜ್ ಫ್ಲೇವರ್ ಕೊಡುತ್ತೆ ಸ್ನೇಹಿತರೆ. ನಂತರ ನಾವು ಮಾಡಿಟ್ಟಂತಹ ಶುಂಠಿ ಮತ್ತು ಕರಿಮೆಣಸನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡ್ಕೊಂಡ ನಂತರ ಚೆನ್ನಾಗಿ ಕುದಿ ಬರಬೇಕು. ಈ ಮಜ್ಜಿಗೆ ಸೊಪ್ಪನ್ನು ನೀವು ಟೀ ಅಥವಾ ಕಾಫಿ ಮಾಡುವಾಗಲೂ ಸಹ ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಆ ಟೀ ತುಂಬ ಟೇಸ್ಟಾಗಿ ಬರುತ್ತೆ, ಒಳ್ಳೆ ಆರೆಂಜ್ ಫ್ಲೇವರು ಕೊಡುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬೇಕಾದರೆ ಮಾಡಿ ತೋರಿಸ್ತೇನೆ. ಈಗ ಸ್ವಲ್ಪ ಅರಿಶಿನವನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. 1 ಚಿಟಿಕೆಯಷ್ಟು ಅರಿಶಿನ ಸಾಕು. ಇದಕ್ಕೆ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. 1 ನಿಮಿಷ ಕುದ್ರೆ ಸಾಕು. ಈ ಅರಿಶಿನ ಕೂಡ ನಮಗೆ ಬರುವಂತಹ ನೆಗಡಿ, ಕೆಮ್ಮು ಹಾಗೆ ಗಂಟಲು ಕೆರೆತವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದರಿಂದ ಇಲ್ಲಿ 1 ಚಿಟಿಕೆಯಷ್ಟು ಅರಿಶಿನವನ್ನು ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಈಗ 1 ತುಂಡಿನಷ್ಟು ಬೆಲ್ಲವನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ನಿಮಗೆ ಸಿಹಿ ಬೇಕಾದರೆ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ಆ್ಯಡ್ ಮಾಡಿಕೊಳ್ಳಿ. ನಿಮಗೆ ಸಿಹಿ ಕಡಿಮೆ ಬೇಕಂತ ಹೇಳಿ ಆದರೆ ಸ್ವಲ್ಪನೇ ಆ್ಯಡ್ ಮಾಡಿದರೆ ಸಾಕು. ನೀವು ಬೆಲ್ಲವನ್ನು ಆ್ಯಡ್ ಮಾಡೋದ್ರಿಂದ ಇದು ಕಷಾಯಕ್ಕೆ ಒಳ್ಳೆಯ ಟೇಸ್ಟನ್ನು ಕೊಡುತ್ತೆ. ನೆಕ್ಸ್ಟ್ ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ಕೊಳ್ಬೇಕು. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ನಾನು ಇಲ್ಲಿ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಹಾಲನ್ನು ಆ್ಯಡ್ ಮಾಡಿದ ನಂತರ 1 ಕುದಿ ಬಂದರೆ ಸಾಕು. ನಮ್ಮ ಕಷಾಯ ರೆಡಿ ಆದ ಹಾಗೆ. ಇಲ್ಲಿ ಬೆಲ್ಲದ ಬದಲಿಗೆ ನೀವು ಜೇನುತುಪ್ಪನೂ ಆ್ಯಡ್ ಮಾಡ್ಕೊಳ್ಬೋದು, ಆದರೆ ಇಲ್ಲಿ ನಾನು ಬೆಲ್ಲವನ್ನೇ ಆ್ಯಡ್ ಮಾಡ್ತಾ ಇದ್ದೇನೆ. ಇದು 1 ಕುದಿ ಬಂದಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಈಗ ರೆಡಿಯಾಗಿದೆ. ಇದನ್ನು ಈಗ ಸ್ಟ್ರೈನರ್ನ ಮೂಲಕ ಸ್ಟ್ರೈನ್ ಮಾಡ್ಕೊಳ್ಬೇಕು. ಈಗ ಗ್ಲಾಸಿಗೆ ನಾನು ಹೊಯ್ತಾ ಇದ್ದೇನೆ. ಗ್ಲಾಸಿಗೆ ಹೊಯ್ದಾದ ನಂತರ ನೀವು ಬಿಸಿ ಬಿಸಿ ಕಷಾಯವನ್ನು ಕುಡಿಬಹುದು. ಇದು ತುಂಬ ತಣ್ಣಗೆ ಮಾಡಿ ಕುಡಿಬೇಡಿ, ಇದನ್ನು ಬಿಸಿ ಬಿಸಿಯಾಗಿ ಕುಡಿಬೇಕು. ನೀವು ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ ನಿಮಗೆ ಆದಷ್ಟು ಬೇಗ ರಿಸಲ್ಟ್ ಸಿಗುತ್ತೆ, ಅಂದರೆ ಒಂದೇ ದಿನದಲ್ಲಿ ರಿಲೀಫ್ ಸಿಗುತ್ತೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ ಸ್ನೇಹಿತರೆ. ಇದಕ್ಕೆ ಯಾವುದೇ ಬಣ್ಣವನ್ನು ಆ್ಯಡ್ ಮಾಡಿಲ್ಲ. ಇದು ಅರಶಿನ ಹಾಗೆ ಮಜ್ಜಿಗೆ ಸೊಪ್ಪನ್ನು ಬೇಯಿಸಿದ್ರಿಂದ ನಮಗೆ ಈ ಬಣ್ಣ ಸಿಕ್ಕಿದೆ. ಇದು ತುಂಬಾ ಟೇಸ್ಟಿಯಾಗಿದೆ. ಈ ಕಷಾಯ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ.